ನಮಸ್ಕಾರ ವೀಕ್ಷಕರೇ, ಮತ್ತೊಂದು ಮಾಹಿತಿಯೊಂದಿಗೆ ತಮಗೆಲ್ಲರಿಗೂ ಸರ್ವಜ್ಞಾನ ಫಾರ್ ಯು ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಯಾರಿಗೆಲ್ಲ ಜುಲೈ ತಿಂಗಳು 20ನೇ ತಾರೀಕಿಗೆ ಅಕ್ಕಿ ಜೊತೆಗೆ ಹಣ ಕೂಡ ಬಂದಿದೆಯೋ ಅಂಥವ್ರನ್ನ ಬಿಟ್ಟು ಇವಾಗ ಬರೀ ಹಣ ಪಡೆಯೋರಿಗೆ ಮಾತ್ರ ಒಂದು ಹೊಸ ಪಟ್ಟಿ ರಿಲೀಸ್ ಮಾಡಲಾಗಿದೆ. ಆ ಪಟ್ಟಿಯನ್ನು ಹೇಗೆ ತಿಳ್ಕೊಳ್ಳೋದು ಅಂತ ಹೇಳಿ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ಲಾಸ್ಟ್ ಮಂತು ಯಾರಿಗೆಲ್ಲ ಅಮೌಂಟು ಅಕೌಂಟಿಗೆ ಡೈರೆಕ್ಟಾಗಿ ಜಮಾ ಆಗಿದೆಯೋ ಅಂತ ಹೇಳಿ ಸಾಕಷ್ಟು ವಿಡಿಯೋಗಳು ನನ್ನ ಚಾನಲ್ನಲ್ಲಿ ಇದ್ದಾವೆ. ನೀವಲ್ಲಿ ಹೋಗಿಬಿಟ್ಟು ಚೆಕ್ ಮಾಡ್ಕೋಬೋದು. ಡಿ ಬಿ ಟಿ ಸ್ಟೇಟಸನ್ನು ಚೆಕ್ ಮಾಡೋದು ಹೇಗೆ, ಮತ್ತು ಯಾವ ಥರ ಏನು ಅಕೌಂಟಿಗೆ ಹಣ ಜಮಾ ಆಗಿದೆಯೋ ಇಲ್ಲೋ ಅಂತೇಳಿ ನೀವು ಯಾವ ಥರ ಅಂತೇಳಿ ತಿಳ್ಕೊಬೋದು. ಇವಾಗ ನೀವು ನಿಮ್ಮ ಅಕೌಂಟಿಗೆ ಹಣ ಬಂದವರಾಯ್ತು, ಬರದೇ ಇದ್ದವರಾಯ್ತು, ಅಥವಾ ಅಕ್ಕಿ ಯಾರಿಗೆ ಸಿಕ್ಕಿದೆಯೋ ಯಾರಿಗೆ ಸಿಕ್ಕಿಲ್ವೋ ಅವರೆಲ್ಲರೂ ಕೂಡ ಚೆಕ್ ಮಾಡ್ಕೋಬೋದು. ಹೊಸ ಪಟ್ಟಿ ಬಿಡುಗಡೆ ಮಾಡಿದ್ದಾರೆ ಈ ಆಗಸ್ಟ್ ತಿಂಗಳಲ್ಲಿ. ಸೊ ಅದನ್ನು ಹೇಗೆ ಚೆಕ್ ಮಾಡೋದು ಅಂತ ಹೇಳಿ ತಿಳ್ಕೊಳ್ಳೋಣ. ವಿಡಿಯೋನ ಶುರು ಮಾಡೋಕ್ಕೂ ಮುನ್ನ ನೀವಿನ್ನೂ ನನ್ನ ಚಾನಲಿಗೆ ಹೊಸಬರಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಆನ್ ಮಾಡಿಟ್ಕೊಳ್ಳಿ. ನಾನು ಅಪ್ಲೋಡ್ ಮಾಡೋ ಎಲ್ಲ ಮಾಹಿತಿಯ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಇಲ್ಲಿ ನೋಡಿ ವೀಕ್ಷಕರೇ, ಗೂಗಲ್ ಕ್ರೋಮನ್ನು ಓಪನ್ ಮಾಡ್ಕೊಳ್ಳಿ. ಗೂಗಲ್ ಕ್ರೋಮನ್ನು ಓಪನ್ ಮಾಡ್ಕೊಂಬಿಟ್ಟು ಇಲ್ಲಿ ಆಹಾರ ಇಲಾಖೆ ನಿಮಗೆ ಗೊತ್ತಿದ್ದಾಗೆ ಅದನ್ನು ನೀವು ಸರ್ಚ್ ಮಾಡಿ. ಇಲ್ಲಿ ನೋಡಿ, ಡೈರೆಕ್ಟಾಗಿ ನಾನು ಓಪನ್ ಮಾಡಿಕೊಂಡಿದ್ದೀನಿ. ಇಲ್ಲಿ ನಿಮಗೆ ಆಪ್ಷನ್ಗಳು ತೋರಿಸ್ತದೆ. ಇಲ್ಲಿ ಹಳ್ಳಿ ಪಟ್ಟಿ ಅಂತೇಳಿ ಸರ್ಚ್ ಮಾಡಬೇಕು, ಸರಿನಾ? ಹಳ್ಳಿ ಪಟ್ಟಿ ಎಲ್ಲಿ ಸಿಗುತ್ತೆ? ಇಲ್ಲಿ ನೋಡಿ, ಈ ಪಡಿತರ ಚೀಟಿ ಅಂತ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿದಾಗ ಹಳ್ಳಿ ಪಟ್ಟಿ ಅಂತ ಹೇಳಿ ಇಲ್ಲಿ ಬರುತ್ತೆ. ನೋಡಿ, ನಾನು ನಿಮಗೆ ಮಾರ್ಕ್ ಮಾಡಿ ತೋರಿಸ್ತೀನಿ. ಕೆಲವೊಬ್ಬರಿಗೆ ಕನ್ಫ್ಯೂಷನ್ನಲ್ಲಿರ್ತಾರೆ, ಸೊ ಹಾಗಾಗಿ ಕನ್ಫ್ಯೂಷನ್ ಬೇಡ ವೀಕ್ಷಕರೇ. ಇಲ್ಲಿ ನೋಡಿ, ಮಾರ್ಕ್ ಮಾಡಿದ್ದೀನಿ. ಈ ಮಾರ್ಕ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ಇಲ್ಲಿ ಹಳ್ಳಿ ಪಡಿತರ ಚೀಟಿ ಅಂತೇಳಿ ಕ್ಲಿಕ್ ಮಾಡಿದಾಗ ಈ ಥರ ಎಲ್ಲ ನಿಮಗೆ ನೆಕ್ಸ್ಟ್ ವಿಂಡೋ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ನಿಮ್ಮ ಜಿಲ್ಲೆನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಗ್ರಾಮ ಪಂಚಾಯತಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದರ ನಂತರ ನಿಮ್ಮ ಊರು ಹಳ್ಳಿ ಯಾವುದು ಅಂತ ಹೇಳಿ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನೀವು ಇಲ್ಲಿ ಏನಾದರೂ ತಪ್ಪು ಮಾಡಿದರೆ ಕ್ಲಿಯರ್ ಮಾಡ್ಕೊಳ್ಳಿ. ಎಲ್ಲ ಸರಿಯಾಗಿ ಸೆಲೆಕ್ಟ್ ಮಾಡಿಕೊಂಡಿದ್ರೆ ಗೋ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ಯಾರಿಗೆಲ್ಲ ಹಣ ಬರುತ್ತೋ ಅವರ ಲಿಸ್ಟ್ ಇದು. ಅಕ್ಕಿ ಬದಲಿಗೆ ಹಣ ಯಾರಿಗೆಲ್ಲ ಬರುತ್ತೋ ಅವ್ರದ್ದು ಲಿಸ್ಟ್ ಇದು. ಈ ಲಿಸ್ಟನ್ನು ನೀವು ಇಲ್ಲಿ ಅವರ ರೇಷನ್ ಕಾರ್ಡ್ ನಂಬರ್ ಇರುತ್ತೆ, ಅವರ ಹೆಸರಿರುತ್ತೆ, ನಂತರ ಇಲ್ಲಿ ಅವರ ಅಡ್ರೆಸ್ಸು, ರೇಷನ್ ಕಾರ್ಡ್ ಟೈಪ್ ಯಾವುದಂತ ಇದೆ, ನಂತರ ಎಷ್ಟು ಮೆಂಬರ್ಸ್ ಇದ್ದಾರೆ ರೇಷನ್ ಕಾರ್ಡ್ನಲ್ಲಿ ಅನ್ನೋ ಡೀಟೇಲ್ ಎಲ್ಲ ಇಲ್ಲಿ ಇರುತ್ತೆ. ವೀಕ್ಷಕರೇ, ಇಲ್ಲಿ ಕಾಣ್ತಾ ಇರೋವಂಥ ಎಲ್ಲ ರೇಷನ್ ಕಾರ್ಡ್ಗಳ ಡೀಟೇಲ್ಗಳು ನಿಮಗೆ ಸಿಗುತ್ತೆ. ಇದರಲ್ಲಿ ಇರೋ ಹೆಸರನ್ನು ನೀವು ಕಂಡುಕೊಂಡ್ರೆ ಈ ಲಿಸ್ಟಲ್ಲಿ ಇರೋರಿಗೆಲ್ಲರಿಗೂ ಅಕ್ಕಿ ಬದಲಿಗೆ ಹಣ ಬರುವಂಥ ಸದಸ್ಯರು ಇವರು, ಸರಿನಾ? ಇಂಥ ರೇಷನ್ ಕಾರ್ಡ್ ಇದ್ದವರಿಗೆ ಡೈರೆಕ್ಟಾಗಿ ಅಮೌಂಟು ಅಕೌಂಟಿಗೆ ಜಮಾ ಆಗುತ್ತೆ ಈ ತಿಂಗಳಿಂದ. ಇಲ್ಲಿ ಇಷ್ಟೇನಾ ಅಂತೇಳಿ ತಿಳ್ಕೊಬೇಡಿ. ನಿಮಗೆ ಇಲ್ಲಿ ತಳಗಡೆ ಕಾಣ್ತಾ ಇದ್ದಾವೆ ನೋಡಿ ನಂಬರು, ನಾನು ತೋರಿಸ್ತೇನೆ ನಿಮಗೆ. ಇಲ್ಲಿ ನಂಬರ್ಗಳು ಕಾಣ್ತಾ ಇದೆ ನೋಡಿ. ನಿಮಗೆ ನಿಮ್ಮ ಹೆಸರು ಇಲ್ಲಿ ಫಸ್ಟ್ನೇ ಪೇಜಲ್ಲಿ ಸಿಗದೇ ಇದ್ದರೆ ನೀವು ಇಲ್ಲಿ ನಂಬರ್ಸ್ ಬೇರೆ ಬೇರೆ ಇದೆ ನೋಡಿ, 1 to 10 ಇದೆ. 10 ನಂತರ ಮತ್ತೆ ನಿಮಗೆ ಯಾವ ಮುಂದೆ ಹೋಗಬೇಕು ಅಂತಂದರೆ ಅದು ಕೂಡ ಇಲ್ಲಿದೆ. ಸೊ ಇದರಲ್ಲಿ ಕೊನೆಯವರೆಗೆ ಚೆಕ್ ಮಾಡಿ ಎಷ್ಟಿದ್ದಾವೆ ಅದನ್ನು ನೀವು ನಿಮ್ಮ ಹೆಸರನ್ನು ಫೈಂಡ್ ಔಟ್ ಮಾಡ್ಕೊಂಬಿಟ್ಟು ಆ ನಂತರ ನೀವಿಲ್ಲಿ ನಿಮ್ಮ ಅಕೌಂಟ್ ಡಿ ಬಿ ಟಿ ಸ್ಟೇಟಸನ್ನು ನೀವು ಚೆಕ್ ಮಾಡ್ಕೋಬೋದು. ಈ ವಿಡಿಯೋ ಮಾಹಿತಿ ತಮಗೆಲ್ಲರಿಗೂ ಭಾಳ ಇನ್ಫಾರ್ಮೇಟ್ ಆಗಿದೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಮತ್ತೇನಾದರೂ ಮಾಹಿತಿ ಇತ್ತಂದರೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಜೈ ಹಿಂದ್.